ಚಿಕ್ಕೋಡಿ ಪುರಸಭೆಗೆ ಅಧ್ಯಕ್ಷರಾಗಿ ಆಯ್ಕೆಯಾದ ಪ್ರವೀಣ್ ಕಾಂಬ್ಳೆ ಅವರನ್ನು ಎಂಕೆ ಕೌಟ್ಕಿಮಠ ನಗರ ಉತ್ತರದ ಸಮಸ್ತ ಕಾಲೋನಿಯವರು ಸತ್ಕರಿಸಿದರು. ನೂತನವಾಗಿ ಚಿಕ್ಕೋಡಿ ಪುರಸಭೆಗೆ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಶ್ರೀ ಪ್ರವೀಣ್ ಕಾಂಬ್ಳೆ ಇವರಿಗೆ ಎಂಕೆ ಕೌಟ್ಕಿಮಠ ನಗರ ಉತ್ತರದ ಸಮಸ್ತ ಕಾಲೋನಿಯ ಪರವಾಗಿ ಸತ್ಕಾರ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಉದ್ಯಾನವನದಲ್ಲಿ ನಡೆದ ಸಮಾರಂಭದಲ್ಲಿ ನಿವೃತ್ತ ಉಪನ್ಯಾಸಕರಾದ ಶ್ರೀ ಎಬಿ ಮರಡೆ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಲಕ್ಷ್ಮೀ ಪ್ರವೀಣ್ ಕಾಂಬ್ಳೆ ಹಾಗೂ ಕಾಲೋನಿಯ ಹಿರಿಯರಾದ ಶ್ರೀ ಶಂಕರಣ್ಣ ಮಗ್ದುಮ್ ಇವರು ಅತಿಥಿ ಸ್ಥಾನವನ್ನು ಅಲಂಕರಿಸಿದರು. ಸಮಸ್ತ ಕಾಲೋನಿಯ ಪರವಾಗಿ ಅಧ್ಯಕ್ಷರಾದ ಪ್ರವೀಣ್ ಕಾಂಬ್ಳೆ ಇವರಿಗೆ ನ್ಯಾಯವಾದಿಗಳಾದ ಶ್ರೀ ಎಸ್ಪಿ ಉತ್ತೂರೆ, ವಿಎಸ್ ತುಗುಶೆಟ್ಟಿ, ಮಹದೇವ್ ಉದ್ಗಟ್ಟಿ, ಎಸ್ಬಿ ಬಿಳ್ಳೂರೆ, ಐಎಸ್ ಪಾಟೀಲ್, ರಾಜು ತೆಂಗಿನಕಾಯಿ, ಮಿಲಿಂದ್ ಪಾಟೀಲ್, ಕಾಂಬ್ಳೆ, ನಾಯಿಕ್ವಾಡಿ, ಮಾಳ್ಗೆ, ಡಿಆರ್ ಪಾಟೀಲ್ ಉಪಸ್ಥಿತರಿದ್ದು ಸತ್ಕರಿಸಿದರು. ಪ್ರಾಸ್ತಾವಿಕವಾಗಿ ಉಪನ್ಯಾಸಕರಾದ ವಿಎಸ್ ತುಗುಶೆಟ್ಟಿ, ಬಿಳ್ಳೂರೆ, ಎಸ್ಪಿ ಉತ್ತೂರೆ ಮುಂತಾದವರು ಮಾತನಾಡಿದರು. ಕೋಡಿ ಪುರಸಭೆ ಸಾಕಷ್ಟು ಅಭಿವೃದ್ಧಿಯನ್ನು ಸಾಧಿಸಿದೆ, ಅಭಿವೃದ್ಧಿಪರ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇನ್ನು ಪ್ರವೀಣ್ ಕಾಂಬ್ಳೆ ಅವ್ರ ಮುಂದೆಯೂ ಸಹ ಸಾಕಷ್ಟು ಸಮಸ್ಯೆಗಳದಾವ. ಇನ್ನು ಆ ಸಮಸ್ಯೆಗಳನ್ನು ಬಹಳಷ್ಟು ಶ್ರದ್ಧೆಯಿಂದ ಪ್ರಾಮಾಣಿಕತೆಯಿಂದ ಅವುಗಳನ್ನು ಅವರು ಕಾರ್ಯರೂಪದಲ್ಲಿ ತರಬೇಕಾಗಿದೆ. ಮೊಟ್ಟ ಮೊದಲು ನಮ್ಮ ಕೌಟಿಗೆ ಮಠನಗರ ನಮ್ಮದು ಇಲ್ಲಿ ಸಾಕಷ್ಟು ಜನ ಎಲ್ಲ ಸುಸಂಸ್ಕೃತ ಜನ ಇದ್ದಾರೆ, ಯಾರು ಯಾರಿಗೆ ಹೇಳಂಗಿಲ್ಲ. ಅದಕ್ಕಾಗಿ ಇಲ್ಲಿರುವಂಥ ಕಾರ್ಯಗಳು ನೀರು, ವಿದ್ಯುತ್ತು, ಗಟಾರು, ರೋಡು ಇಂಥವೇನು ಸಾರ್ವಜನಿಕ ಒಂದು ಕೆಲವೊಂದು ಕಾರ್ಯಗಳದಲ್ಲ, ಅವುಗಳನ್ನೆಲ್ಲವನ್ನು ವ್ಯವಸ್ಥಿತವಾಗಿ ಮಾಡಿದರೆ ಈ ಚಿಕ್ಕೋಡಿ ಇನ್ನೂ ಅಭಿವೃದ್ಧಿ ಆಗ್ತಾ ಇದೆ ಅನ್ನುವಂಥ ಮಾತು. ಇನ್ನು ಅವರು ಯುವಕರದಾರ, ಅವರಲ್ಲಿ ಕೆಲಸ ಹೆಮ್ಮೆ. ನಾನು ನಿಮಗೆ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ, ಇವತ್ತು ಚುನಾವಣೆಗಳನ್ನು ಒಂದು ಖರೀದಿ ಮಾಡಿಕೊಳ್ತಕ್ಕಂಥ ಮತ್ತು ಪರ್ಚೇಸಿಂಗ್ ಒಂದು ಫೆಸಿಲಿಟಿ ಅಂತ ಹೇಳಬೇಕಾಗ್ತದೆ, ಅದು ಖರೀದಿ ಮಾಡಿಕೊಳ್ತಕ್ಕಂಥ ಸನ್ನಿವೇಶ ಆಗಿದೆ. ಆದರೆ ಇಂಥ ಸಮಾಜದಲ್ಲಿ, ಇಂಥ ಪ್ರಜಾಪ್ರಭುತ್ವ ಸಮಾಜದಲ್ಲಿ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆ ಆಗ್ತಕ್ಕಂಥ ಸನ್ನಿವೇಶ ಯಾವುದಾದ್ರೂ ಬರೋದಿದ್ದರೆ ಭಾಳ ಕಠಿಣ ಸಂಗತಿ ಅಂತ ಹೇಳಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಚಿಕ್ಕೋಡಿ ಅಂತ ಒಂದು ಅತ್ಯಂತ ಪ್ರಭಾವಿ ನಗರ ಪುರಸಭೆಗೆ ಅವಿರೋಧವಾಗಿ ಆಯ್ಕೆಯಾಗುವುದು ಅಷ್ಟೇನು ಸುಲಭದ ಮಾತಲ್ಲ. ಅದಕ್ಕಾಗಿ ಒಂದು ಕಡೆ ಹೇಳ್ತಾರೆ, ಇಲೆಕ್ಷನ್ ಈಸ್ ಎ ಸೆಲೆಕ್ಷನ್ ಆಫ್ ಎ ರೈಟ್ ಪರ್ಸನ್ ಟು ರೈಟ್ ಪೋಸ್ಟ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಒಳ್ಳೆಯ ಸ್ಥಾನಕ್ಕೆ ಏರಿಸುವುದು ಚುನಾವಣೆ ಅಂತ ಹೇಳ್ತಾರೆ. ಆದರೆ ಅವಿರೋಧವಾಗಿ ಆಯ್ಕೆ ಮಾಡೋದು ಅಂತಂದರೆ ಬಹುಶಃ ಒಂದು ವಜ್ರ, ಒಂದು ಸುವರ್ಣ ಮುಕುಟಕ್ಕೆ ವಜ್ರ ಕಿರೀಟ ಅಂತ, ವಜ್ರದ ಹರಳಿಟ್ಟಂತೆ ಅಂತ ಹೇಳ್ತಕ್ಕದ್ದು. ಅಂತ ಸತ್ಕಾರವನ್ನು ಸ್ವೀಕರಿಸಿದ ಪುರಸಭೆ ಅಧ್ಯಕ್ಷರಾದ ಪ್ರವೀಣ್ ಕಾಂಬ್ಳೆ ಸಮಸ್ತ ನಗರದ ಅಭಿವೃದ್ಧಿಗೆ ನಾನು ಹಗಲಿರುಳು ಶ್ರಮಿಸುತ್ತೇನೆ ಎಂದು ಹೇಳುತ್ತಾ ತಮ್ಮ ಸ್ವರ್ಗಸ್ಥ ತಾಯಿಯವರನ್ನು ನೆನೆಸಿಕೊಂಡು ಭಾವುಕರಾದರು. ಸತ್ಕಾರ ಮಾಡಿದ ಕಾಲೋನಿಯ ಎಲ್ಲರಿಗೂ ಚಿರಋಣಿಯಾಗಿದ್ದೇನೆ ಎಂದು ಹೇಳಿದರು. ಚಿಕ್ಕೋಡಿ ಪಟ್ಟಣದ ಇತಿಹಾಸದಲ್ಲಿ ಪರಿಶಿಷ್ಟ ಜಾತಿಯ ಪುರುಷರಿಗೆ ಅಧ್ಯಕ್ಷ ಸ್ಥಾನವನ್ನು ಮೊದಲ ಬಾರಿಗೆ ತಂದುಕೊಟ್ಟಂತ ನಮ್ಮ ನಾಯಕರು ಸನ್ಮಾನ್ಯ ಶ್ರೀ ಜಗದೀಶ್ ಕೋಟಿಮಠ ಅವರನ್ನು ಈ ವೇದಿಕೆ ಮುಖಾಂತರ ನಾನು ಅವ್ರನ್ನ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ರಾಜಕೀಯದಲ್ಲಿ ವಿಶೇಷವಾಗಿ ಏನು ಹೇಳ್ತಾರಂದರೆ, ಅವಕಾಶ ಬಂದಾಗ ಅಥವಾ ಸಂದರ್ಭ ಬಂದಾಗ ತಾವು ನಾಯಕರುಗಳನ್ನು ಬದಲಿಸಬೇಕು, ಅವಕಾಶ ಸಿಕ್ಕಾಗ ತಾವು ಪಕ್ಷವನ್ನು ಬದಲಿಸಬೇಕು. ಆ ರೀತಿ ಯಾರು ಪಕ್ಷವನ್ನು ಬದಲಿಸ್ತಾರೆ ಅವರು ರಾಜಕೀಯದಲ್ಲಿ ಜಾಣರು ಅನ್ನೋ ಮಾತನ್ನು ಹೇಳ್ತಾರೆ. ಆದರೆ ನಮ್ಮ ತಂದೆ ತಾಯಿಯಿಂದ ಬಂದಂಥ ಒಂದು ನಡವಳಿಕೆ, ಒಂದು ಗುಣ, ಪರಂಪರವಾಗಿ ಬಂದಂಥ ಒಂದು ಗುಣ, ನಾನು ಪ್ರಾಮಾಣಿಕವಾಗಿ ನಿಷ್ಠಾವಂತವಾಗಿ ಒಂದು ನಾಯಕರ ಜೊತೆ ಗುರುತಿಸಿಕೊಂಡಿದ್ದರ ಫಲ ಇವತ್ತು ನಾನು ಪುರಸಭೆ ಅಧ್ಯಕ್ಷನಾಗಿ ತಮ್ಮ ಮುಂದೆ ನಿಂತಿದ್ದೀನಿ. ಅದಕ್ಕೆ ನಾವು ನಿಷ್ಠಾವಂತರಾಗಿರೋದು, ಪ್ರಾಮಾಣಿಕರಾಗಿರೋದು, ಅದಕ್ಕೆ ಒಂದು ಇಂದಿಲ್ಲ ಒಂದು ನಾಳೆ ಬೆಲೆ ಸಿಕ್ಕೇ ಸಿಗುತ್ತೆ ಅನ್ನೋದು ಒಂದು ನಿದರ್ಶನ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಮಹಿಳೆಯರು, ಹಿರಿಯರು ಹಾಗೂ ಗಣ್ಯರು ಉಪಸ್ಥಿತರಿದ್ದರು.